ನಮಸ್ತೆ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿಯ ರಾಶಿ ಕೆಟ್ಟ ಎನರ್ಜಿ ಏನಿದೆ ನೋಡೋಣ. ತುಂಬ ಎನರ್ಜಿ ಇದೆ ಮದುವೆ ಪ್ರಪೋಸಲ್ ಬರೋದ್ರಲ್ಲಿ. ಇದೆ ಒಬ್ಬ ಮೋಸಗಾರರು ನಿಮಗೆ ಮದುವೆ ಪ್ರಪೋಸಲ್ ಮಾಡ್ಬೋದು, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಅಥವಾ ಈಗಾಗಲೇ ನೀವು ಮದುವೆ ವಿಚಾರದಲ್ಲಿ ಮೋಸ ಹೋಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಹುಷಾರಾಗಿರಿ, ಮೆಡಿಟೇಷನ್ ಮಾಡಿ, ಗಂಗಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಶತ್ರು ನಿಗ್ರಹ ಗಂಗಮ್ಮ ದೇವಿ ಮಾಡ್ತಿದ್ದಾಳೆ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕರೆಸ್ಕೊಳ್ತಾಳೆ. ಸೊ ನೀರಿನ ಪ್ರಮಾಣ ಕಡಿಮೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗಂಗೆಯ ಒಳಹರಿವು ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಮೀನುಗಾರರಿಗೆ ಹೆಚ್ಚಿನ ಅನುಕೂಲ, ಪ್ರೊಟೆಕ್ಷನ್ ಕೂಡ ಇದೆ. ಬಿಸ್ನೆಸ್ ವಿಚಾರದಲ್ಲೂ ಕೂಡ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಯಮುನಾ ದೇವಿ ಇದ್ದಾರೆ, ಗಂಗೆ ಯಮುನೆ ಯಮ. ಓಕೆ, ಸೊ ಗಂಗಾದೇವಿ ಯಮುನಾ ದೇವಿ ಮತ್ತು ಯಮ ಇರೋದ್ರಿಂದ ನಿಮ್ಮ ಸೋದರ ಸಹೋದರರ ಜೀವನ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಸದ್ಯಕ್ಕೆ ಒಂದು ಕ್ರಿಟಿಕಲ್ ಸನ್ನಿವೇಶ ಬರ್ಬೋದು, ಹೆಲ್ತ್ ವಿಚಾರವಾಗಿ ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗಬಹುದು, ನೀರಿನಿಂದ ಸಮಸ್ಯೆ ಆಗ್ಬೋದು, ಅಥವಾ ನೀರಿಗಾಗಿ ಹಾಹಾಕಾರ ಆಗ್ಬೋದು, ಅಥವಾ ನೀರಿನ ವಿಚಾರದಲ್ಲಿ ದುಡುಕಿ ಸರ್ಕಾರ ಏನು ತಪ್ಪು ನಿರ್ಧಾರ ತಗೊಳ್ಬಹುದು. ಈ ಥರ ಸಾಧ್ಯತೆಗಳು ಕೂಡ ಇದೆ. ಸೊ ಕಾನೂನಿನಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಕೂಡ ವಾಪಸ್ ಬರ್ತಾರೆ. ನಿಮ್ಮ ತಂಗಿ, ತಮ್ಮ ಅಥವಾ ಬೇರೆಯವರ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ, ಹೊಸ ಪ್ರೀತಿ ಕೂಡ ಬರುತ್ತೆ. ಆಂಜನೇಯನ ಆಶೀರ್ವಾದದಿಂದ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಪ್ರೇಮ ಜೀವನ ಅಥವಾ ದಾಂಪತ್ಯ ಜೀವನಕ್ಕೂ ಕೂಡ ಆಂಜನೇಯ ಉಳಿತನ್ನ ಮಾಡ್ತೀನಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಬೇರೆ ವಿಚಾರಗಳ ಕಡೆ ಗಮನ ಕೊಡೋದನ್ನು ಬಿಟ್ಟು ನಿಮ್ಮ ಪೂಜೆ ಪುನಸ್ಕಾರ ಅಥವಾ ನಿಮ್ಮ ಸಾಧನೆಯ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ವಿದ್ಯೆಯಲ್ಲೂ ಕೂಡ ನಿಮಗೆ ಯಶಸ್ಸು ಇದೆ. ರಾಮನಾಮನ ಬರೀರಿ ಅಥವಾ ಆಂಜನೇಯನ ಕೀರ್ತನೆಗಳನ್ನ ಬರೀರಿ, ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ತುಳಸಿ ದೇವಿಯ ಆರಾಧನೆಯಿಂದ, ತುಳಸಿ ತೀರ್ಥ ಸೇವನೆಯಿಂದ, ತುಳಸಿನ ಶನಿ ಮಹಾತ್ಮನಿಗೆ ಅರ್ಪಣೆ ಮಾಡೋದ್ರಿಂದ ಕೂಡ ನಿಮಗೆ ಒಳ್ಳೆಯದಾಗತ್ತೆ, ಅಥವಾ ಆಂಜನೇಯನಿಗೆ ಸಮರ್ಪಣೆ ಮಾಡೋದ್ರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಶೃಂಗೇರಿ ಶಾರದೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಹಾಗಾಗಿ ಹೆಚ್ಚು ತಲೆಕೆಡಿಸ್ಕೊಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ. ಸೊ ಹಾಗಾಗಿ ಒಳ್ಳೆಯ ಪ್ರಾರ್ಥನೆಯಿಂದ ಬಹಳಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಹಾಗಾಗಿ ನೀವೇನೇ ಮಾಡೋಕ್ಕಿಂತ ಮುಂಚೆ ದೇವರ ಆಶೀರ್ವಾದ ಪಡ್ಕೊಂಡು ಆಮೇಲೆ ಮುಂದುವರಿಸಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಒಂದು ಇಂಪಾರ್ಟೆಂಟ್ ಫೋನ್ ಕಾಲ್ ಬರೋದ್ರಲ್ಲಿ ಇದೆ. ಫೋನ್ ಕಾಲ್ ಬಂದಾಗ ಸರಿಯಾಗಿ ಕಂಟ್ರೋಲಲ್ಲಿ ಇದ್ದು ಮಾತಾಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಒಳ್ಳೊಳ್ಳೆ ಯೋಚನೆ, ಆಲೋಚನೆ, ಐಡಿಯಾಸ್ನ ಇನ್ನೊಬ್ಬರು ತಗೊಂಡು ಅವರು ಆ್ಯಡ್ ಮಾಡಿಕೊಂಡು ಅವರು ಮೇಲೆ ಹೇಳ್ತಾ ಇದ್ದಾರೆ. ಸೊ ಯಾಕೆ ನೀವು ಅದನ್ನು ಯೂಸ್ ಮಾಡ್ತಾ ಇಲ್ಲ, ಯೂಸ್ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ವಿವಾಹ ಅನ್ನೋದು ತುಂಬ ದೊಡ್ಡ ವಿಚಾರ, ಅದು ನಿಮಗೆ ಈಗ ಬಂದಿದೆ, ಅದನ್ನು ಒಪ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ಏನೇ ಹೇಳಿದ್ರು, ಏನೇ ಕೇಳಿದ್ರು, ಎಲ್ಲವೂ ಕೂಡ ಒಂದು ಒಳ್ಳೆಯ ಪಾರ್ಟ್ನರ್ ಇದ್ದರೆ ಚಂದ, ಹೇಳೋದಕ್ಕೆ ಕೇಳೋದಕ್ಕೆ ಅಂತ ರಿಲೇಷನ್ಶಿಪ್ಪಿಗೆ ಅಂದರೆ. ಸೊ ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿರೋ ಹಾಗೆ, ರಿಲೇಷನ್ಶಿಪ್ ಚೆನ್ನಾಗಿರೋ ಹಾಗೆ ನೀವೆಷ್ಟು ಚೆನ್ನಾಗಿ ಕಾಣ್ತಿರೋ ನಿಮ್ಮ ರಿಲೇಷನ್ಶಿಪ್ಪು ಕೂಡ ಅಷ್ಟೇ ಚೆನ್ನಾಗಿ ಕಾಣೋ ಹಾಗೆ ನೋಡ್ಕೊಂಡು ಹೋಗಿ, ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ತುಂಬ ಇಂಪಾರ್ಟೆಂಟ್ ಮೆಸೇಜಸ್ ಇದೆ. ಐ ಡೋಂಟ್ ನೋ ಹೌ ಟು ಟೆಲ್ ಅಥವಾ ಕನ್ವೆ ಹೇಗೆ ಮಾಡೋದು ನಿಮಗೆ ಅನ್ನೋಂಥ ನಂಗೆ ಗೊತ್ತಿಲ್ಲ. ಯಾಕೆಂದರೆ ನಿಮ್ಮ ದಾಂಪತ್ಯ ಜೀವನ ಅಥವಾ ನಿಮ್ಮ ಪ್ರೇಮ ಜೀವನದಲ್ಲಿ ನಿಮ್ಮಿಬ್ಬರ ರಿಲೇಷನ್ಶಿಪ್ಪು ಸ್ಮೂತಾಗಿ, ಬ್ಯೂಟಿಫುಲ್ಲಾಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನೋ ಹಾಗೆ ಇದೆ.
ಓಕೆ, ಸದ್ಯಕ್ಕೆ ಎಲ್ಲೂ ಇರುವಂಥ ಮನಸ್ಸಿಲ್ಲ ನಿಮಗೆ, ಎಲ್ಲೋ ಹೋಗ್ಬಿಡಬೇಕು, ಎಲ್ಲಿದೆ ನನ್ನ ಮನೆ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ ನಿಮಗೆ. ಸೊ ಮಂಗಳ ಪರಮೇಶ್ವರಿ ದೇವಿ ಇದ್ದಾರೆ. ಸೊ ಸದ್ಯಕ್ಕೆ ನಿನ್ನ ದೇಹವೇ ದೇಗುಲ, ಅಲ್ಲೇ ನಿನ್ನ ಮನೆ ಇದೆ, ಅಲ್ಲೇ ಇರು, ನಿನ್ನನ್ನು ನೀನು ಚೆನ್ನಾಗಿ ನೋಡ್ಕೋ. ಯಾಕೆಂದರೆ ನಿನ್ನೊಳಗೆ ನಾನಿದ್ದೀನಿ, ನಿನ್ನನ್ನು ಚೆನ್ನಾಗಿ ನೋಡಿಕೊಂಡ್ರೆ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಂಗೆ ನೀನು ಅವೇಕನಿಂಗ್ ಮಾಡ್ಕೋ. ನಿನ್ನ ಇಂಟ್ಯೂಷನ್ನ ಚೆನ್ನಾಗಿಟ್ಕೋ, ನಿನ್ನ ಶಕ್ತಿನ, ಭಕ್ತಿನ, ಯುಕ್ತಿನ ಎಲ್ಲವನ್ನು ಕೂಡ ಚೆನ್ನಾಗಿ ನೋಡ್ಕೋ. ಸಾಕಷ್ಟು ರೆಸ್ಟ್ ಮಾಡು, ನೀನೇನು ಯೋಚನೆ ಮಾಡಬೇಡ. ನಿನಗೆ ಯಾವಾಗ ಯಾವಾಗ ಮಾತಾಡಬೇಕು ಅಂತ ಅನಿಸುತ್ತೋ ಯಾವಾಗ ಯಾವಾಗ ನಿಂಗೆ ಏನಾದರೂ ಪ್ರಶ್ನೆ ಉತ್ತರಗಳು ನಡೆಸಬೇಕು ನನ್ನ ಜೀವನದ ಬಗ್ಗೆ ಅಂತ ಅನಿಸುತ್ತೋ ಆವಾಗ ನಿನ್ನ ಜೀವನಕ್ಕೆ ಸಹಾಯ ಮಾಡಲಿಕ್ಕೆ ಎಲ್ಲ ರೀತಿಯ ಗುರುಗಳು, ಎಲ್ಲ ರೀತಿಯ ಒಂದು ಡಿವೈನ್ ಟೀಮೇ ನಿನ್ನ ಜೊತೆ ಇದೆ. ಯೋಚನೆ ಮಾಡಬೇಡ ಅನ್ನುವಂಥದ್ದು ಇದೆ. ಯಾರಿಗೋ ಶಿವಲಿಂಗ ಆಕಾಶದಲ್ಲಿ ಕಾಣಿಸುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಹೈಲಿ ಪ್ರೊಟೆಕ್ಟೆಡ್ ಡಿವೈನ್ ಎನರ್ಜಿ ನಿಮ್ಮ ಜೊತೆ ಇರೋದ್ರಿಂದ ಸೊ ಇಂಥ ಸೈಡಲ್ಲಿರುವಂಥ ಅಥವಾ ಸೈಡಲ್ಲಿರುವಂಥ ವ್ಯಕ್ತಿಗಳು ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ದೊಡ್ಡ ವ್ಯಕ್ತಿಯ ಕೈ ಕೆಳಗೆ ಕೆಲಸ ಮಾಡುವಂಥ ಸಣ್ಣ ವ್ಯಕ್ತಿಗಳು ನಮಗೆ ಧಮಕಿ ಹಾಕುವಂಥ ಪ್ರಯತ್ನ ಪಟ್ಟಾಗ ಸೊ ಅಂಥವ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಆದರೆ ಅವ್ರ ಬಗ್ಗೆ ಯಾವುದೇ ರೀತಿಯ ಭಯ ಬೇಡ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಹೇಗೆ ಇದನ್ನು ಕನ್ವೆ ಮಾಡಬೇಕು ಅಂತ, ಇಟ್ಸ್ ಗೋಯಿಂಗ್ ಆನ್ ಸೀಕ್ರೆಟ್. ಸೊ ಸದ್ಯಕ್ಕೆ ಕನಸುಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಡಿ. ಸಾಧ್ಯ ಆದಷ್ಟು ನಿದ್ದೆಯಲ್ಲಿ ನಿದ್ದೆ ಅಷ್ಟೇ ಮಾಡಿ, ಎದ್ದು ಓಡಾಡುವಂಥ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಸೊ ರಿಯಾಲಿಟಿ ಕಡೆ ಹೆಚ್ಚಿನ ಗಮನನ ಕೊಡಿ, ರೆಸ್ಟ್ ಮಾಡಿ, ನಿಮ್ಮ ಬಾಡಿನ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಓಕೆ, ಸದ್ಯಕ್ಕೆ ಹೊರಗಡೆ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡಿ, ಹೊರಗಡೆ ಹೆಚ್ಚು ಸುತ್ತಾಡ್ಕೊಂಬನ್ನಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಒಂದು ಫೈನಲ್ ಗುಡ್ ಬೈ ಹೇಳಬೇಕು, ರಿಲೀಸ್ ಮಾಡಬೇಕು ಎಲ್ಲವನ್ನು ಕೂಡ. ಸೊ ರೆಡಿ ಆಗಿ ಅನ್ನುವಂಥದ್ದು ಕೂಡ ಇದೆ. ಅದನ್ನು ಅದರ ಸ್ಥಾನಕ್ಕೆ ವರ್ಗಾಯಿಸಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಹೆಚ್ಚು ರಾಜಕೀಯ ಮೆಸೇಜ್ ಬರ್ತಾ ಇದೆ. ಮತ್ತು ಕೆಲವು ಸೀಕ್ರೆಟ್ ಯಾರೋ ನೆಗೆಟಿವಿಟಿ ಮಾಡ್ತಾರಲ್ಲ ಅಂಥವ್ರ ಬಗ್ಗೆ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಆ ಮೆಸೇಜನ್ನು ನಿಲ್ಲಿಸ್ಬಿಟ್ಟಿದ್ದು. ಸೊ ನನಗೆ ಇಷ್ಟ ಇಲ್ಲ ಅವ್ರ ಬಗ್ಗೆ ಮೆಸೇಜ್ ಪಿಕ್ ಮಾಡಲಿಕ್ಕೆ. ಸೊ ನಿಮ್ಮ ಬಗ್ಗೆ ಹೇಳೋದಾದರೆ ಬಿಗ್ ಹ್ಯಾಪಿ ಚೇಂಜ್ ಇದೆ. ಸೊ ವಿತ್ ಇನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಇದೆ, ಜೊತೆಗೆ ಫರ್ಗಿವ್ನೆಸ್ ಇದೆ. ಸೊ ಕ್ಷಮಿಸಿ ಇಲ್ಲ ಕ್ಷಮೆ ಕೇಳಿ ಇನ್ನು ಕೆಲವು ವಾರಗಳಲ್ಲಿ ನೀವು ಅಂದ್ಕೊಂಡಿದ್ದು ಆಗತ್ತೆ, ಒಳ್ಳೆ ರೀತಿಯ ಬದಲಾವಣೆಗಳು ಬರುತ್ತೆ. ಇಂಪ್ರೂವಿಂಗ್ ಹೆಲ್ತ್ ಕೂಡ ಇದೆ, ಆರೋಗ್ಯದಲ್ಲಿ ಸುಧಾರಣೆ ಚೇತರಿಕೆ ಕೂಡ ಬರುತ್ತೆ. ಸದ್ಯಕ್ಕೆ ಒಂಟಿತನನೇ ನಿಮ್ಮ ಶತ್ರು ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಒಂಟಿಯಾಗಿ ಇರಬೇಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಮನಸ್ಸಿನಲ್ಲಿ ಗೊಂದಲ ಇದೆ, ಸಾಕಷ್ಟು ದೊಡ್ಡ ದೊಡ್ಡ ರಹಸ್ಯಗಳು ಗೊತ್ತಾಗಿ ಇತ್ತೀಚೆಗೆ ಗೊತ್ತಾದಂಥ ಕೆಲವು ವಿಚಾರಗಳು ಮನಸ್ಸಿಗೆ ನೋವು ಮಾಡಿರಬಹುದು. ಸೊ ಏನು ಮಾಡಬೇಕು ನಾನು, ಹೇಗೆ ಇದರಿಂದ ಹೊರಗೆ ಬರಬೇಕು, ಹೇಗೆ ನನ್ನ ಜೀವನನ ಒಂದು ಬೆಳಕಿನ ಕಡೆಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಯೋಚನೆ ನಿಮ್ಮನ್ನು ಕಾಡ್ತಾ ಇದೆ. ದುಡ್ಡಿನ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಯೋಚನೆ ಮಾಡಬೇಡಿ, ದುಡ್ಡು ಬರುತ್ತೆ. ಕೆಲವು ವ್ಯಕ್ತಿಗಳನ್ನ ಕಾಯ್ತಾ ಇದ್ದರೆ, ಇಂಪಾರ್ಟೆಂಟ್ ವಿಚಾರಗಳು ಅಥವಾ ಆಸ್ತಿ ಬಗ್ಗೆ ಕಾಯ್ತಾ ಇದ್ದರೆ ಅದಿನ್ನ ನಿಧಾನ ಆಗುತ್ತೆ. ಹೊಸ ಕ್ಲಾರಿಟಿ ಜೊತೆಗೆ ಹೊಸ ವಿಚಾರಗಳು ನಿಮಗೆ ತಿಳಿಯುತ್ತೆ. ಹೊಸ ಹೊಸ ವ್ಯಕ್ತಿಗಳು ನಿಮಗೆ ಫೋನ್ ಮಾಡುವಂಥದ್ದು, ಆಫರ್ ಕೊಡುವಂಥ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಜೀವನದಲ್ಲಿ ಬಿಟ್ಟು ಹೋಗಿರುವಂಥ ವ್ಯಕ್ತಿಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಬೇಡಿ. ಅವ್ರ ಬಗ್ಗೆ ಹೋದವ್ರು ಹೋದರು ಹಾಗೆ ಬಿಟ್ಬಿಡಿ. ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಆರೋಗ್ಯದಲ್ಲಿ ಸಮಸ್ಯೆ ಮಾಡಿಕೊಂಡು ಊಟ ತಿಂಡಿ ಬಿಟ್ಟು ನೀವೊಂದು ಸ್ಟ್ರೈಕ್ ಮಾಡಿದ್ರೆ ಯಾರೂ ಇಲ್ಲಿ ನಿಮ್ಮ ಸ್ಟ್ರೈಕಿಗೆ ಕರ್ಬೋದಿಲ್ಲ, ನೀವಷ್ಟೇ ಸೊರಗ್ತೀರ ಕರಗ್ತೀರ ಅಷ್ಟೇ. ಸೊ ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಹೊಸ ಪ್ರೀತಿ ನಿಮ್ಮ ಜೀವನಕ್ಕೆ ಬರುತ್ತೆ, ಹೊಸ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ಆ ತಾಯಿಯ ಆಶೀರ್ವಾದ ಇದೆ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ,
ಬೇರೆಯವ್ರು ಮೋಸ ಮಾಡಿದ್ರು ಅಂತ ಚಿಂತೆ ಮಾಡೋದಕ್ಕಿಂತ ನಿಮಗೆ ನೀವು ಮೋಸ ಮಾಡ್ಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ, ಅದೇ ದೊಡ್ಡ ವಿಚಾರ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ದುಡ್ಡು ಬರುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ, ಪಾಪು ಬರುತ್ತೆ, ರಿಯೂನಿಯನ್ ಎನರ್ಜಿ ಕೂಡ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವೇನು ಮಾಡಬೇಕು ಇದನ್ನು ಯೋಚನೆ ಮಾಡಿ ಡೀಟೇಲಾಗಿ ತಿಳ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸ್ಟಕ್ ಎನರ್ಜಿಯಿಂದ ಹೊರಗೆ ಬರಲಿಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬ ಸ್ಟ್ರೆಸ್ ಮಾಡ್ಕೊಬೇಡಿ, ಡಿವೈನ್ ಗೈಡೆನ್ಸ್ ಇದೆ. ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಜಾಬ್ ಆಗುವಂಥದ್ದು, ಗೌರ್ಮೆಂಟ್ ಕಡೆಯಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುವಂಥ ಸಾಧ್ಯತೆ ಇದೆ. ಮದುವೆ ಕೂಡ ಆಗುತ್ತೆ, ಮನೆ ದೇವರಿಗೆ ಹೋಗ್ಬಿಟ್ಟು ಬನ್ನಿ ಒಳ್ಳೇದಾಗುತ್ತೆ. ಹೀಲರ್ಸ್ಗೆ, ಟೀಚರ್ಸ್ಗೆ, ಸರ್ಕಾರಿ ಉದ್ಯೋಗದಲ್ಲಿ ಇರೋರಿಗೆ ಡಿವೈನ್ ಗೈಡೆನ್ಸ್ ಕೂಡ ಸಿಗುತ್ತೆ. ಹೆಚ್ಚು ಫ್ರೆಂಡ್ಸಿನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮನೆ ದೇವರ ಆಶೀರ್ವಾದ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಮನೆ ದೇವರಿಗೆ ಹೋಗ್ಬಿಟ್ಟು ಬನ್ನಿ, ಇದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಇದೆ. ಸಂಕಷ್ಟಿಯ ವ್ರತಾಚರಣೆಯನ್ನ ಮಾಡಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಬೇಡದಿರೋಂಥ ದುರಭ್ಯಾಸಗಳು ನಿಮ್ಮ ಜೀವನಕ್ಕೆ ಅಡ್ಡಿ ಮಾಡ್ತಾ ಇದೆ, ಪ್ರೇಮ ಜೀವನಕ್ಕೆ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ ಇಬ್ಬರಿಗೂ, ಸೊ ಲೆಟ್ ಫ್ರೆಂಡ್ಸ್ ಹೆಲ್ಪ್ ತೊಗೊಳ್ಳಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಸೊ ನಿಮ್ಮನ್ನು ನೀವು ಫಸ್ಟು ಈ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಕೊಡಿ. ಸೊ ಆಗ ಬೇರೆಯವರು ಕೂಡ ಅದನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಇದೆ. ಸೊ ಬನ್ನಿ ಚಾನ್ಸ್ ನೋಡೋಣ. ಸೊ ವೆಡ್ಡಿಂಗ್ ರಿಂಗ್ ಬರುವಂಥದ್ದು, ಎಂಗೇಜ್ಮೆಂಟ್ ಆಗುವಂಥದ್ದು ಸಾಧ್ಯತೆ ಇದೆ, ಮದುವೆ ಕೂಡ ಆಗಬಹುದು. ನಿಮಗೆ ರಕ್ಷೆ ಅನ್ನೋದು ಇದೆ, ಪಾಪು ಕೂಡ ಬರುತ್ತೆ. ಸೊ ಪಿತೃ ದೇವತೆಗಳ ಆಶೀರ್ವಾದ ಕೂಡ ಇದೆ, ಒಂದು ಗಿಫ್ಟ್ ಕೂಡ ಬರುತ್ತೆ, ಅನಿರೀಕ್ಷಿತ ಅತಿಥಿ ಕೂಡ ಬರ್ತಾರೆ. ಮೆಡಿಟೇಷನ್ನ ಮುಂದುವರಿಸಿ, ಏಂಜಲ್ಸ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಬದಲಾವಣೆ ಕೂಡ ಬರ್ತಾ ಇದೆ. ಸದ್ಯಕ್ಕೆ ನಿಮ್ಮ ಲೈಫನ್ನು ಒಂದು ಪಾಸಿಟಿವಿಟಿ ಕಡೆ ಕರ್ಕೊಂಡು ಹೋಗಿ, ಮಾತನ್ನು ಆಡಕ್ಕೆ ಮುಂಚೆ ಯೋಚನೆ ಮಾಡಿ ಮಾತಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಹಲ್ಲುಗಳ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಸುತ್ತಮುತ್ತ ವಿಷ ಜಂತು ಏನಾದರೂ ಇದ್ದರೆ ಅದ್ರ ಬಗ್ಗೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕ್ಯೂ ಎಸ್ ಡಿ ಸಿ ಜೆ ಜಿ ಬಿ ಸಿ ಓ ಇದೆ. ಇದಿಷ್ಟು ಕ್ಯೂ ಎಸ್ ಡಿ ಸಿ ಜೆ ಜಿ ಸಿ ಒ ಬಿ ಇದೆ. ಡೇಟ್ ಆಫ್ ಬರ್ತ್ ಪ್ರಕಾರ ನಿಮಗೆ ಒಂದೊಳ್ಳೆ ಕಂಪ್ನಿಲಿ ಜಾಬ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಗೌರ್ಮೆಂಟ್ ಜಾಬ್ ಆಗುತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ವಾಗ್ದೇವಿ ಕನ್ನಡ ಚಾನೆಲ್. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಶತ್ರುಬುದ್ಧಿ ವಿನಾಶಾಯ, ಧರ್ಮೋ ರಕ್ಷತೆ ರಕ್ಷಿತಃ.